ಹನ್ನೆರಡು ರಾಶಿ ಅದೃಷ್ಟ ಫಲ ವಿಶೇಷ ಕಾರ್ಯಕ್ರಮ ಮತ್ತೆ ಮುಂದುವರಿತಾ ಇದೆ. ದೀಪಾವಳಿ ಮುಗಿತಾ ಇದ್ದ ಹಾಗೆನೆ ಮೂರು ಗ್ರಹಗಳ ಪರಿವರ್ತನೆ ಆಗ್ತಾ ಇದೆ. ಸೊ ಅದರ ಫಲಾಫಲ ಏನು ಅನ್ನೋದನ್ನ ನಾವು ನೋಡ್ತಾ ಇದ್ವಿ. ಅದರಲ್ಲೂ ನವೆಂಬರ್ 16ನೇ ತಾರೀಕು ವೃಶ್ಚಿಕ ರಾಶಿಗೆ ಕುಜ ಪ್ರವೇಶ ಆಗತ್ತೆ. ಮಾರನೆಯ ದಿನ ವೃಶ್ಚಿಕ ರಾಶಿಗೆ ಸೂರ್ಯನ ಪ್ರವೇಶ ಆಗುವಂಥದ್ದು. ಇದರ ಜೊತೆಗೆ ನವೆಂಬರ್ 29ಕ್ಕೆ ತುಲಾ ರಾಶಿಗೆ ಶುಕ್ರನ ಪ್ರವೇಶ ಆಗತ್ತೆ. ಸೊ ಈ ಪ್ರವೇಶ ಪರಿವರ್ತನೆ ಹನ್ನೆರಡು ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನುವಂಥದ್ದು ಬಹಳ ಮುಖ್ಯ. ಸೊ ಅದರ ಕುರಿತಾಗಿ ನಾವು ಮಾತನಾಡ್ತಾ ಇದ್ವಿ. ಅದರಲ್ಲಿ ಮೊದಲನೇದು ವೃಶ್ಚಿಕ ರಾಶಿಗೆ ಕುಜ ಪ್ರವೇಶ ಆದಂತಹ ಸಂದರ್ಭದಲ್ಲಿ ಮೊದಲ ನಾಲ್ಕು ರಾಶಿಗೆ ಯಾವ ರೀತಿಯ ಫಲಾಫಲ ಇದೆ ಅನ್ನೋದನ್ನು ತಿಳ್ಕೊಂಡ್ವಿ. ಈಗ ವೆಂಕಟಕೃಷ್ಣಾಚಾರ್ಯ ಅವರೇ, ಮುಂದಿನ ನಾಲ್ಕು ರಾಶಿಯ ಬಗ್ಗೆ ತಾವು ಹೇಳ್ತಾ ಇದ್ರಿ ಮುಂದುವರಿಸೋದಾದ್ರೆ. ಈಗ ಕರ್ನಾಟಕ ರಾಶಿಯವರಿಗೆ ನಮ್ಮ ವಿಠಲ್ ಭಟ್ರು ತಿಳಿಸಿದ್ದಾರೆ. ಹೌದು. ಇನ್ನು ಮುಂದಿನದ್ದು ಸಿಂಹರಾಶಿ. ತೀಕ್ಷ್ಣ ಸ್ಥೂಲ ಹನು ಅಂತ ಹೇಳಿದ ಹಾಗೆ ಸಿಂಹರಾಶಿಯ ಸ್ವಭಾವವೇ ಅದು ಸಿಂಹದ ಹಾಗೆ. ಜೊತೆಗೆ ಇವರಿಗೆ ಪ್ರಧಾನವಾಗಿ ನಾಲ್ಕರಲ್ಲಿ, ನಾನು ಮೊದಲೇ ತಿಳಿಸಿದ ಹಾಗೆ ನಾಲ್ಕನೇ ಮನೆಯಲ್ಲಿ ರುಚಕ ಯೋಗ ಕುಜ ಪ್ರವೇಶ ಮಾಡಿದ್ದರಿಂದ ರುಚಕ ಯೋಗವನ್ನು ಸಂಪೂರ್ಣವಾಗಿ ಅನುಭವಿಸುವಂತಹ ರಾಶಿಯವರು ಅಂತಂದರೆ ಸಿಂಹರಾಶಿಯವರು ಒಬ್ಬರು. ನಿಮ್ಮ ಜಾತಕದಲ್ಲಿ ಏನಾದರೂ ಒಂದು ಕುಜನ ದಶೆ ಅಥವಾ ಕುಜನ ಭುಕ್ತಿ ಅಥವಾ ಕುಜ ಒಳ್ಳೆ ಸ್ಥಾನದಲ್ಲಿ ಇದ್ದಾನೆ ಅಂತಾದರೆ ಇದರ ಫಲವನ್ನು ತಾವೂ ಕೂಡ ಅನುಭವಿಸಬಹುದು. ಅಲ್ಲಿ ಹೇಳ್ತಾ ಹಾಗಾದ್ರೆ ಯಾವ ತರಹದ ಫಲ ಅಂತ ಹೇಳಿದ್ರೆ ಪಿತ್ತೋಲ್ಬಣ ಅನ್ನುವಂತಹ ಫಲವನ್ನು ತಿಳಿಸ್ತಾರೆ. ಅಂದರೆ ನಿಮ್ಮ ದೇಹದಲ್ಲಿ ಪಿತ್ತಾಂಶ ಜಾಸ್ತಿ ಆಗುವುದು, ಅದು ಉಲ್ಬಣ ಆಗಿ ಏನಾದ ತೊಂದರೆಯೂ ಆಗಬಹುದು. ಯಾವಾಗ ಜಾಸ್ತಿ ಆಗುತ್ತೆ, ಪಾಪಗ್ರಹರ ದೃಷ್ಟಿ ಏನಾದರೂ ಇತ್ತು ಅಂತಾದಾಗ ಅವಾಗ ಜಾಸ್ತಿ ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಸಿಂಹರಾಶಿಯವರಿಗೆ ಒಳ್ಳೆಯ ಫಲದ ಜೊತೆಗೆ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂಥದ್ದು ಅದು ನಿಮಗಾಗ್ಬೋದು, ಚತುರ್ಥ ಸ್ಥಾನವಾಗಿರೋದ್ರಿಂದ ತಾಯಿಯವರಿಗಾಗ್ಬೋದು ಅಥವಾ ಬಂಧುವರ್ಗದವರಿಗಾಗ್ಬೋದು, ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರಾಗುವಂಥದ್ದು. ಆದರೆ ಸಿಂಹರಾಶಿಗೆ ಗುರುದೃಷ್ಟಿ ಇರೋದರಿಂದ ತುಂಬ ದೊಡ್ಡ ಮಟ್ಟದ ಅನರ್ಥ ಆಗೋಲ್ಲ, ಮತ್ತು ಸಣ್ಣ ಪುಟ್ಟದ ಸಮಸ್ಯೆ ಬರುತ್ತೆ. ಆ ಸಮಸ್ಯೆ ಬಂದ ಕೂಡಲೇ ಜಾಗ್ರತೆಯನ್ನು ವಹಿಸಿ ಅದಕ್ಕೆ ಬೇಕಾದಂತಹ ಪರಿಹಾರಗಳನ್ನು ಮಾಡಿಕೊಳ್ಳುವಂಥದ್ದು. ಅದು ಯಾವ ತರಹದಲ್ಲಿ, ಕುಜನಿಗೆ ಹೇಳುವಾಗ ಲಕ್ಷ್ಮೀ ನರಸಿಂಹದೇವರ ಆರಾಧನೆಯನ್ನು ಮಾಡುವಂಥದ್ದು. ಯಾಕಂದರೆ ಕುಜನಿಂದಾಗಿ ಚಿಂತನೆ ಮಾಡುವಂಥದ್ದು ನರಸಿಂಹದೇವರು, ಅದರಲ್ಲೂ ಕೂಡ ಸ್ವಕ್ಷೇತ್ರದಲ್ಲಿ ಬಂದಿರೋದ್ರಿಂದ. ಇನ್ನು ಮಾರ್ತಾಂಡೆಯ ನಿಷ್ಠ ಸಂಸ್ಥೆ ಅಂತ ಹೇಳಿದ ಪ್ರಕಾರ ಕುಜನಿಂದಾಗಿ ವೀರಭದ್ರನನ್ನು ಚಿಂತನೆ ಮಾಡಬೇಕು. ಹಾಗಾಗಿ ವೀರಭದ್ರನ ಆರಾಧನೆ, ವಿಷ್ಣುವಿನ ಆರಾಧನೆ, ನರಸಿಂಹದೇವರ ಆರಾಧನೆ, ಈ ಥರದಲ್ಲಿ ಆರಾಧನೆ ಮಾಡಿಕೊಳ್ಳೋದ್ರಿಂದ ಅನಿಷ್ಟವನ್ನು ಪರಿಹಾರ ಮಾಡಿಕೊಂಡು ನಾನು ಹಿಂದೆ ತಿಳಿಸಿದಾಗಿ ರಾಜಯೋಗದ ಫಲವನ್ನು ತಾವು ಅನುಭವಿಸ್ಬೋದು. ಮನೆಯಲ್ಲೇ ಕೂತಿರ್ತಾರೆ, ಅವನು ಕೆಲಸಕ್ಕೆ ಹೋಗಲ್ಲ, ಅದು ಹೆಂಡತಿ ತಂದು ಹಾಕ್ತಿರ್ತಾಳೆ, ಇವನು ತಿನ್ಕೊಂಡು ಆರಾಮಾಗಿರ್ತಾನೆ, ಅದೊಂದು ರಾಜಯೋಗವೇ. ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ, ಓಯಾಸಸ್ ಫರ್ಟಿಲಿಟಿ 90,000 ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. 7825893601 ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ. ಹಾಗೆ ಯಾವ ಕಷ್ಟಗಳು ಇಲ್ಲದೆ ಸುಖವಾಗಿ ತಿಂದುಕೊಂಡಿರುವಂತಹ ಯೋಗಗಳು ಇದ್ದಾವೆ. ಹಾಗಾಗಿ ಜಾಸ್ತಿ ತಿಂತ ಕೂತ್ರೆ ಪಿತ್ತ ಜಾಸ್ತಿ ಆಗಿ ಅನಾರೋಗ್ಯವೂ ಬರುತ್ತೆ. ಹಾಗಾಗಿ ಎರಡನ್ನು ಕೂಡ ಅನಾರೋಗ್ಯ ಬರುವಾಗ ಅದಕ್ಕೆ ಬೇಕಾದ ಪರಿಹಾರಗಳನ್ನು ಮಾಡಿಕೊಂಡು ಸುಖವಾಗಿ ಸಂತೋಷವಾಗಿ ಸಿಂಹರಾಶಿಯವರು ಆರಾಮಾಗಿ ಇರಬಹುದು. ಇನ್ನು ಕನ್ಯಾರಾಶಿಯವರು, ಕನ್ಯಾರಾಶಿಗೆ ಸಹಜವಾಗಿ ಗುರುಬಲ ಇಲ್ಲದೇ ಇರುವ ಕಾರಣ ಈಗ, ಜೊತೆಗೆ ಮೂರನೇ ಮನೆಯಲ್ಲಿ ಅಲ್ಲಿ ಒಳ್ಳೆಯ ಧೈರ್ಯ, ಅಲ್ಲಿ ಮೂರನೇ ಮನೆಯಲ್ಲಿ ಕುಜ ಬಂದಾಗ ಏನಾಗುತ್ತೆ, ಧೈರ್ಯ ಸ್ಥಾನ ಅದು. ಹಾಗಾಗಿ ಬಂಡ ಧೈರ್ಯ ಅಂತ ಹೇಳ್ತಾರಲ್ಲ, ನನಗೆ ತಲೆ ಗಟ್ಟಿ ಇದೆ ಅಂತೇಳಿ ಪರ್ವತಕ್ಕೂ ಡಿಕ್ಕಿ ಹೊಡಿಲಿಕ್ಕೆ ಹೋಗ್ತಾನೆ, ನನಗೆ ಡ್ರೈವಿಂಗ್ ಬರ್ತಾ ಇದೆ ಅಂತೇಳಿ ಎದುರುಗಡೆ ಗಾಡಿಗೂ ಕುತ್ಕೊಂಡು ಹೋಗು. ಹಾಗಾಗಿ ಈ ಥರದ ಒಂದು ಮನಸ್ಥಿತಿಗಳು ಬರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ತುಂಬ ಜಾಗ್ರತೆ ವಹಿಸಬೇಕು. ಕಾರಣ ಗುರುಬಲವು ಇಲ್ಲದೇ ಇರೋದು, ಮೂರನೇ ಮನೆಯಲ್ಲಿ ದುರ್ಬುದ್ಧಿ ಸ್ಥಾನದಲ್ಲಿ ಕುಜ ಬಂದಾಗ ನಮ್ಮ ಬುದ್ಧಿ ಬೇರೆ ಕಡೆಯಲ್ಲಿ ಹೋಗಿಬಿಡುತ್ತೆ. ಆವಾಗ ಒಳ್ಳೆ ಕೆಲಸ ಮಾಡುವ ವ್ಯಕ್ತಿಯೂ ಕೂಡ ಕೆಟ್ಟ ಕೆಲಸದಲ್ಲಿ ಪಾಲ್ಗೊಳ್ಳುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂಥವ್ರು ಪ್ರತಿನಿತ್ಯ ಒಂದು ನರಸಿಂಹದೇವರ ಸ್ತೋತ್ರ ಅಥವಾ ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವಂಥದ್ದು ಅಥವಾ ಪ್ರತಿನಿತ್ಯ ದೇವರಿಗೆ ತುಪ್ಪದ ದೀಪವನ್ನು ಹಚ್ಚುವಂಥದ್ದು, ಈ ರೀತಿಯಲ್ಲಿ ಮಾಡಿದಾಗ ಅವರಿಗೆ ಬರುವಂತಹ ಏನು ದುರ್ಬುದ್ಧಿ ಪರಿಹಾರವಾಗಿ ಒಳ್ಳೆಯ ಕಡೆಯಲ್ಲಿ ಮಾರ್ಗದರ್ಶನ ಅಂತಕ್ಕಂಥದ್ದು ಸಿಗುತ್ತೆ. ಅದರ ಜೊತೆಗೆ ಅವನು ಅಷ್ಟಮಾಧಿಪತಿಯು ಅವನೇ ಆಗಿದ್ದಾನೆ, ಆದ್ದರಿಂದಾಗಿ ಇಲ್ಲ ಸಲ್ಲದ ಆಪಾದನೆಗಳನ್ನು ಮೈ ಮೇಲೆ ಹಾಕಿಕೊಳ್ಳುವಂಥದ್ದು, ಅದು ಸ್ತ್ರೀ ವಿಷಯಕವಾಗಿ ಆಗ್ಬೋದು ಅಥವಾ ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟ ಹಾಗೆ ಆಗ್ಬೋದು. ಹಾಗಾಗಿ ಸ್ನೇಹಿತರ ಮಧ್ಯದಲ್ಲಿ ಒಂದು ರೀತಿಯಲ್ಲಿ ನಾನೆಲ್ಲ ಮಾಡಿಕೊಂಡು ಹೋಗ್ತೇನೆ ಅಂತ ಮುಂದುವರಿದು ಕೊನೆಗೆ ತಮ್ಮ ಎಲ್ಲ ಖರ್ಚು ವೆಚ್ಚಗಳು ತನ್ನ ಮೇಲೆ ಹಾಕಿಕೊಳ್ಳುವಂಥದ್ದು, ಆದರೆ ತನ್ನ ಹತ್ರ ಹಣವೇ ಇರೋದಿಲ್ಲ, ಹೀಗೆ ಸಾಲ ಜಾಸ್ತಿ ಆಗುವಂಥದ್ದು, ಈ ಥರದ ಸಂಬಂಧ ಸಮಸ್ಯೆಗಳು ಕನ್ಯಾರಾಶಿಯವರಿಗೆ ಬರುವ ಸಾಧ್ಯತೆ ಇದೆ. ಹಾಗಾಗಿ ಅವರು ಋಣಮೋಚನ ಸ್ತೋತ್ರಗಳನ್ನು ಪಾರಾಯಣ ಮಾಡುವಂಥದ್ದು ಅಥವಾ ನವಗ್ರಹರಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿಕೊಳ್ಳುವಂಥದ್ದು, ನರಸಿಂಹ ಸ್ತೋತ್ರ, ಅದರಲ್ಲಿ ಕೂಡ ಶನೇಶ್ವರಕೃತವಾದಂತಹ ನರಸಿಂಹ ಸ್ತೋತ್ರ ಅಂತ ಇದೆ, ಅದು ಬಹಳ ಚೆನ್ನಾಗಿದೆ.
ಅದನ್ನು ಮಾಡಿಕೊಂಡಾಗ ತುಂಬ ಅನುಕೂಲ ಆಗುತ್ತೆ. ಯಾಕಂದರೆ ಷಷ್ಠದ ಶನಿಯ ಬಾಧೆಯೂ ಕನ್ಯಾ ರಾಶಿಯವರಿಗೆ ಇರೋದರಿಂದ ಅವನಿಂದಲೇ ಮಾಡಲ್ಪಟ್ಟಂತಹ ಸ್ತೋತ್ರ ಮಾಡಲ್ಪಟ್ಟಂತಹ ನರಸಿಂಹನ ಆರಾಧನೆ ಮಾಡೋದರಿಂದ ಎಲ್ಲ ಸಮಸ್ಯೆಗಳಿಂದ ದೂರ ಆಗಬಹುದು. ಇನ್ನು ತುಲಾ ರಾಶಿಯವರಿಗೆ ತಾವು ತಿಳಿಸಿದ ಹಾಗೆ ಮಾಲವ್ಯ ಯೋಗವೂ ಬರಲಿದೆ, ಅದರ ಜೊತೆಗೆ ದ್ವಿತೀಯಾಧಿಪತಿ ದ್ವಿತೀಯದಲ್ಲಿದ್ದಾನೆ, ಧನಸ್ಥಾನ, ಆದ್ದರಿಂದ ಒಳ್ಳೆಯ ಸಂಪತ್ತು ಅಂದರೆ ಎಲ್ಲೋ ಒಂದು ಕಡೆ ಸ್ಟ್ರಕ್ ಆಗಿರುವಂತಹ ಹಣ ಬರುವಂತಹ ಸಮಯ ಇದಾಗಿದೆ. ಅದರ ಜೊತೆಗೆ ರವಿಯ ಪ್ರವೇಶವೂ ಆಗುತ್ತೆ. ಲಾಭಾಧಿಪತಿ ಆಗಿರೋದ್ರಿಂದ ಲಾಭ ಅಥವಾ ಸ್ಟಾಕ್ ಮಾರ್ಕೆಟ್ಗೆ ದುಡ್ಡು ಹಾಕುವಂಥದ್ದಾಗಲಿ ಅಥವಾ ರಾಜಕೀಯದಲ್ಲಿ ಪ್ರವೇಶ ಮಾಡಬೇಕು ಅನ್ನೋ ಆಸೆ ಇರುವಂತಹ ವ್ಯಕ್ತಿಗಳಾಗಲಿ ಅಥವಾ ನಾವು ಮನೆಯ ಸೈಟ್ ತಗೊಳ್ಳುವಂಥದ್ದು ಭೂಮಿ ಕಾರಕನ ಕುಜನ ಆಗಿರೋದ್ರಿಂದಾಗಿ ಭೂಮಿಗೆ ಸಂಬಂಧಪಟ್ಟ ವ್ಯವಹಾರಗಳಾಗಲಿ ಅಥವಾ ರಿಯಲ್ ಎಸ್ಟೇಟ್ ಮಾಡುವಂಥವರಾಗಲಿ ಇವರಿಗೆಲ್ಲರಿಗೂ ಕೂಡ ಒಳ್ಳೆಯ ಯೋಗವನ್ನು ಈ ಸಮಯದಲ್ಲಿ ಹೇಳ್ಬೋದು. ಇನ್ನು ಏನು ಕೆಟ್ಟದ್ದು ಆಗಬಹುದು ಅಂತ ವಿಚಾರ ಮಾಡೋದಾದ ತುಲಾರಾಶಿಗೆ ಕೆಟ್ಟದ್ದು ಅಂತಂದರೆ ಮಾತಿನಲ್ಲಿ ನಿಗಾ ಇರಲಿ. ನಾನು ಎಲ್ಲವನ್ನು ಮಾಡ್ತಾ ಇದ್ದೇನೆ, ನಂದೇ ಎಲ್ಲ ಅನ್ನೋ ದೃಷ್ಟಿಯಿಂದ ವಿಪರೀತವಾದ ಮಾತು, ಅಹಮಿಕೆ ಅಂತಕ್ಕಂಥದ್ದು ಜಾಸ್ತಿ ಆಗುವಂಥದ್ದು, ನಾನು ನನ್ನದು ನನ್ನಿಂದಲೇ ಎಲ್ಲ ನಡೀತಾ ಇದೆ ಅಂತವಂಥದ್ದು, ಇದನ್ನು ಸ್ವಲ್ಪ ದೂರ ಇಟ್ಟು ನಾನು ಎಲ್ಲರ ಜೊತೆಗೆ ಅನ್ನೋ ದೃಷ್ಟಿಯಿಂದ ಎಲ್ಲರ ಜೊತೆಗೆ ಬೆರೆತು ನಾವು ಒಳ್ಳೆಯ ಮಾತುಗಾರಿಕೆಯನ್ನು ಜಾಸ್ತಿ ಮಾಡಿಕೊಂಡು ಮುಂದುವರೆದ್ರು ಅಂತ ಆದರೆ ಇವರಿಗೆ ಅನುಕೂಲ ಆಗುತ್ತೆ. ಇನ್ನು ಮಾತಿನಿಂದಾಗಿ ಒಂದು ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕು. ಅಂಥವ್ರು ಏನು ಮಾಡಬೇಕು, ಮಾತಿಗೆ ಸಂಬಂಧಪಟ್ಟಂತಹ ಅಂದರೆ ನಮಗೆ ಕಂಟ್ರೋಲ್ ಆಗ್ತಾ ಇಲ್ಲ, ಸಿಟ್ಟು ಜಾಸ್ತಿ ಆಗ್ತಾ ಇದೆ. ಯಾಕಂದರೆ ರುಚಕ ಯೋಗದ ಫಲವೇ ಹೇಳ್ತಾರೆ, ಅತಿರುಷ ಅಂತ ಹೇಳ್ತಾರೆ, ಅತ್ಯಂತ ಕೋಪ ಇದ್ದಕ್ಕಿದ್ದಾಗೆ ಕೋಪ ಜಾಸ್ತಿ ಆಗುವಂಥದ್ದು. ಹಾಗಾಗಿ ಅದು ದ್ವಿತೀಯ ವಾಕ್ ಸ್ಥಾನದಲ್ಲೇ ಇರೋದ್ರಿಂದಾಗಿ ಅತಿಯಾದ ಕೋಪದಿಂದ ಇಲ್ಲ ಸಲ್ಲದ ಮಾತುಗಳು, ಕೆಟ್ಟ ಮಾತುಗಳನ್ನು ಕೂಡ ನಾವು ಮಾತಾಡುವ ಸಾಧ್ಯತೆ ಇರುತ್ತೆ. ಅಂಥವರು ಆದಷ್ಟು ಪ್ರಾಣಾಯಾಮ, ಯೋಗಾಭ್ಯಾಸ ಇತ್ಯಾದಿಗಳನ್ನು ಮಾಡಿಕೊಳ್ಳೋದ್ರಿಂದ ತನ್ನ ಮನಸ್ಸನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳುವಂಥದ್ದು. ಇಲ್ಲ ನನಗೆ ಬೆಳಿಗ್ಗೆ ಬೇಗ ಹೇಳೋದಿಕ್ಕಾಗಲ್ಲ, ಜಾಡ್ಯ ಇದೆ ಅನ್ನೋ ಥರ ಇದ್ದರೆ ದುರ್ಗೆಯ ವಿಶೇಷವಾದ ಆರಾಧನೆ, ದುರ್ಗೆಗೆ ಬಿಲ್ವಪತ್ರೆ ಮತ್ತು ಹಾಲಿನ ಅಭಿಷೇಕ ಮಾಡಿ ಬಿಲ್ವಪತ್ರೆಗಳಿಂದ ಅರ್ಚನೆ ಮಾಡೋದ್ರಿಂದಲೂ ಕೂಡ ಮನೋನಿಯಾಮಕಳಾಗಿರೋದ್ರಿಂದ ನಮ್ಮ ಮನಸ್ಸು ನಿಯಂತ್ರಣದಲ್ಲಿ ಇರುತ್ತೆ. ಹಾಗಾಗಿ ಮಾತು ಒಳ್ಳೆ ರೀತಿಯಲ್ಲಿ ಮುಂದುವರಿಯುತ್ತದೆ. ಇದರ ಜೊತೆಗೆ ವೃಶ್ಚಿಕ ರಾಶಿ ನಾಲ್ಕನೇ ರಾಶಿ, ವೃಶ್ಚಿಕ ರಾಶಿಯಲ್ಲಿ ಏನೇ ಕುಜ ಬಂದದ್ದರಿಂದ ವೃಶ್ಚಿಕ ರಾಶಿಯವರಿಗೂ ಕೂಡ ಒಳ್ಳೆಯ ರಾಜಯೋಗ. ಅಲ್ಲಿ ಹೇಳುವಾಗ ಶೂರಸ್ತಬ್ಧ ವಿಕಲ ನಯನಃ ಅಂತ ಹೇಳುವಂಥದ್ದು. ಹಾಗಾಗಿ ಶೌರ್ಯ ಮತ್ತು ಇದ್ದಕ್ಕಿದ್ದ ಹಾಗೆ ಸ್ತಬ್ಧತೆ ಆಗುವಂಥದ್ದು, ಅಂದರೆ ಮುಂದುವರಿತಾರೆ ಮುಂದುವರಿ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಸ್ತಬ್ಧರಾಗುವಂಥದ್ದು, ಈ ಥರದ ಯೋಗಗಳಿರುತ್ತೆ. ಆದರೆ ಯಾಕೆ ಈ ಥರ ಯೋಗ ಇರುತ್ತೆ, ರುಚಕ ಯೋಗ ಇದ್ದರೂ ಈ ಯಾಕೆ ಅದು ಕೆಟ್ಟದ್ದು, ಯಾಕೆ ಅಂದರೆ ಷಷ್ಠದ ಗುರು, ಆದ್ದರಿಂದ ಗುರುಬಲ ಕಡಿಮೆ ಇರೋದರಿಂದ ನಮಗೆ ಒಳ್ಳೆ ಸಾಹಸ ಮಾಡಬೇಕು ಅಂತ ಆಸೆ ಇರುತ್ತೆ, ಆದರೆ ಅದಕ್ಕೆ ತಕ್ಕ ಪ್ರಯತ್ನಗಳನ್ನು ನಾವು ಮಾಡೋದಿಲ್ಲ. ಹಾಗಾಗಿ ವಿದ್ಯಾಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಿಗೆ ಮತ್ತು ನಮಗೆ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ಆಗುವಂಥದ್ದು, ಅದರಿಂದಾಗಿ ಎಕ್ಸಾಮಲ್ಲಿ ಫೈಲ್ ಆಗುವಂಥದ್ದಾಗಲಿ, ಈ ಥರದ ಕೆಲವು ಯೋಗಗಳು ಈ ವೃಶ್ಚಿಕ ರಾಶಿಯವರಿಗೆ ಹೇಳುವಂಥದ್ದು. ಹಾಗಾಗಿ ಅಂತಹವರು ವೇದವ್ಯಾಸ ಮಂತ್ರದ ಅಥವಾ ಸರಸ್ವತಿ ಮಂತ್ರದ ಜಪ ಮಾಡಿಕೊಳ್ಳುವಂಥದ್ದಾಗಲಿ ಅಥವಾ ಈ ದಕ್ಷಿಣಾಮೂರ್ತಿಯ ನಾವಾಗ ಹೇಳಿ ವೀರಭದ್ರ ರುದ್ರದೇವರಿಗೆ ಒಂದು ರೂಪ, ಆ ಒಂದು ರೂಪವನ್ನು ದಕ್ಷಿಣಾಮೂರ್ತಿಯನ್ನು ಚಿಂತನೆ ಮಾಡುವಂಥದ್ದು, ದಕ್ಷಿಣಾಮೂರ್ತಿಯ ಆರಾಧನೆ ಮಾಡುವಂಥದ್ದು, ಮತ್ತು ಜೊತೆಗೆ ಈಗ ರವಿಯ ಪ್ರವೇಶವೂ ಆಗೋದ್ರಿಂದಾಗಿ ರಾಜಕೀಯದಲ್ಲಿರ್ತಕ್ಕಂತಹ ವ್ಯಕ್ತಿಗಳಿಗೆ ನಮ್ಮ ಮೋದಿಯವ್ರದ್ದಾಗಬಹುದು, ಹೇಗೆ ಅನೇಕರದ್ದು ವೃಶ್ಚಿಕ ರಾಶಿ ಇದೆ, ಅನೇಕರದ್ದು ಅಂದರೆ ರಾಜಕೀಯ ವ್ಯಕ್ತಿಗಳದ್ದು ಅನೇಕರದ್ದು ವೃಶ್ಚಿಕ ರಾಶಿ ಇದೆ. ಹಾಗಾಗಿ ಅವರಿಗೆ ರಾಜಕೀಯದಲ್ಲಿ ಒಂದು ಒಳ್ಳೆಯ ಪ್ರವೇಶ ಮಾಡುವಂಥದ್ದು, ತಂತ್ರಗಾರಿಕೆ ಮಾಡುವಂಥದ್ದು. ಯಾಕಂದ್ರೆ ಚನ್ನ ಪಾಪ ಅಳಿಜಾತ ಅಂತ ಹೇಳ್ತಾರೆ, ವೃಶ್ಚಿಕ ರಾಶಿಯೇ ಗುಪ್ತ ರಾಶಿ ಅದು, ಅದೊಂದು ವಲ್ಮೀಕ ಅಂದರೆ ಹುತ್ತ ಅಂತ ಹೇಳ್ತಾರೆ, ಹುತ್ತದಲ್ಲಿ ಯಾವ ಸಂಧಿ ಎಲ್ಲಿ ಹೋಗುತ್ತೆ ಎಂದು ಗೊತ್ತಿಲ್ಲ. ಹಾಗೆ ವೃಶ್ಚಿಕ ರಾಶಿ ಅವರಿಗೆ ರುಚಕ ಯೋಗ, ಅದರ ಜೊತೆಗೆ ರವಿಯ ಪ್ರವೇಶ, ಕರ್ಮಾಧಿಪತಿಯಾಗಿ ರವಿಯ ಪ್ರವೇಶ, ಅದರಲ್ಲಿ ರವಿಗೆ ಹೇಳುವಂಥ ದಿಗ್ಬಲ ಹೇಳ್ತಾರೆ, ಶ್ರುತ ಶೌರ್ಯ ಭಾಖ್ಯೆ ಅಂತ ಹೇಳ್ತಾರೆ. ಅಂದರೆ ಹತ್ತನೇ ಮನೆಯಲ್ಲಿ ಬಂದಾಗ ಅಥವಾ ಹತ್ತನೇ ಮನೆಯಲ್ಲಿ ರವಿ ಇದ್ದಾಗ ಶ್ರುತ ಶೌರ್ಯ ಭಾಖ್ಯೆ ಒಳ್ಳೆಯ ಕೀರ್ತಿ ಹರಡುತ್ತೆ ಅಂತ. ಹಾಗೆ ಹತ್ತನೇ ಮನೆಯ ಅಧಿಪತಿಯಾಗಿ ರವಿ ಕುಜನ ಮಿತ್ರ ಕ್ಷೇತ್ರದಲ್ಲಿ ಪ್ರವೇಶ ಮಾಡುವುದರಿಂದಾಗಿ ಎಲ್ಲಿಲ್ಲದ ಒಂದು ಅಧಿಕಾರ ಪ್ರಾಪ್ತಿಯಾಗುವಂಥದ್ದು, ಒಳ್ಳೆಯ ಶೌರ್ಯಗಾರಿಕೆ ಅಂತಕ್ಕಂಥದ್ದು ಅಥವಾ ತಂತ್ರಗಾರಿಕೆ ಅಂತಕ್ಕಂಥದ್ದು ವೃಶ್ಚಿಕ ರಾಶಿಯವರು ಮಾಡುವಂತಹ ಅಧಿಕಾರ ಒಂದು ಮಾಡುವಂಥ ಒಂದು ಪ್ರಯತ್ನವನ್ನು ಖಂಡಿತ ಮಾಡ್ತಾರೆ. ಅವರಿಗೆ ಸರಿಯಾಗಿ ಗುರುಬಲ ಇಲ್ಲದೇ ಇರುವ ಕಾರಣ ಗುರುಬಲವನ್ನು ಸಂಪಾದನೆ ಮಾಡಿಕೊಳ್ಳುವ ಮುಖಾಂತರ ಅವರು ಅಂದುಕೊಂಡಂತಹ ಕೆಲಸಗಳನ್ನು ಅವರು ಪಡೆದುಕೊಳ್ಳಬಹುದು, ಒಳ್ಳೆ ರೀತಿಯಲ್ಲಿ ಮಾಡಿಕೊಂಡು ಹೋಗ್ಬೋದು. ಸರಿ ಸರಿ, ಇನ್ನು ಕೊನೆಯ ರಾಶಿಯ ಬಗ್ಗೆ ತಿಳ್ಕೊಳ್ಳೋದು ಬಾಕಿ ಇದೆ. ವೃಶ್ಚಿಕ ರಾಶಿಗೆ ಕುಜ ಪ್ರವೇಶ ಆಗೋದ್ರಿಂದಾಗಿ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪರಿಣಾಮಗಳು ಬೀರುತ್ತೆ, ಫಲಾಫಲ ಏನು ಅನ್ನೋದನ್ನ ನೋಡ್ತಾ ಇದ್ವಿ. ಕೊನೆಯ ನಾಲ್ಕು ರಾಶಿಯ ಫಲಾಫಲ ಏನು ಅನ್ನೋದನ್ನ ತಿಳ್ಕೊಳ್ಳೋಣ ಒಂದು ಪುಟ್ಟ ವಿರಾಮದ ಬಳಿಕ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.